ನಮಸ್ಕಾರ, ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಹೆಚ್ ಡಿ ಕೆ ಒಕ್ಕಲಿಗ ಮತ ಫೈಟ್, ಇಬ್ಬರದ್ದು ಒಂದೇ ಶಿಕಾರಿ. ಡಿ ಕೆ ಎದ್ದು ಗುರು, ಎಸ್ ಎಂ ಕೆ ಮಂತ್ರ, ಹೆಚ್ ಡಿ ಕೆ ಎದ್ದು ಗೆಲುವಿನ ತಂತ್ರ. ಡಿ ಕೆ ಶಿ ಗೇಮ್ ಪ್ಲಾನ್ ಹಾಗಾದರೆ ಏನು? ದಳಪತಿಗಳು ಮಾಡ್ತಿರೋದಾದರೂ ಏನು? ಈ ಹೊತ್ತಿನ ನ್ಯೂಸ್ ಸ್ಪೆಷಲ್ ಹೆಚ್ ಡಿ ಕೆ ಸೀಕ್ರೆಟ್ ಗೇಮ್. ಮುಖ್ಯಮಂತ್ರಿಗಳ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಮೆಗಾ ತಂತ್ರವನ್ನು ಕೂಡ ಮಾಡ್ತಿದ್ದಾರೆ. ಒಕ್ಕಲಿಗರ ಮತಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್. ಹಳೆ ಮೈಸೂರು ಭಾಗದ ಒಕ್ಕಲಿಗರ ಮೇಲೆ ಕಣ್ಣಿಟ್ಟಿದ್ದಾರೆ. ಯಾಕೆ ಹಿಂಗೆ ಹೇಳ್ತಿದ್ದೀವಿ, ಏನಾಯಿತು ನೋಡೋಣ. ಬ್ರೇಕಿಂಗ್ ನ್ಯೂಸ್. ಇನ್ನೊಂದು 8-9 ತಿಂಗಳು ಕರ್ನಾಟಕದ ವಿಧಾನಸಭೆ ಚುನಾವಣೆಗೆ 2023 ಎಲ್ಲ ತಯಾರಿ ಮಾಡ್ಕೋತಿದ್ದಾರೆ. ಈಗ ಪ್ರೊಆಕ್ಟಿವ್ನೆಸ್ ತೋರಿಸ್ತಾ ಇದ್ದಾರೆ. ಆದರೆ ಅವರಿಗೆ ಮತ ಬರಬೇಕಲ್ಲ, ಗೆಲ್ಲಬೇಕಾದ್ರೆ. ಟಾರ್ಗೆಟ್ ಯಾರು? ಅವರ ಜಾತಿ. ಹಾಗಾಗಿ ನಿನ್ನೆ ಮಾತಾಡಿದಂಥ ವಿಚಾರ ಇಷ್ಟೆಲ್ಲ ನ್ಯೂಸ್ಗಳು ಬರ್ತಾ ಇದೆ. ಸಿ ಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಒಂದು ಪ್ಲಾನ್ ಮಾಡ್ತಿದ್ದಾರೆ, ಒಕ್ಕಲಿಗರ ಮತಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಹಳೆ ಮೈಸೂರು ಭಾಗದ ಒಕ್ಕಲಿಗರ ಮೇಲೆ ಕಣ್ಣು. ಕಳೆದೊಂದು ವಾರದಿಂದ ಒಕ್ಕಲಿಗರ ಜಪ ಮಾಡ್ತಿದ್ದಾರೆ. ನಿನ್ನೆಯೂ ಕೂಡ ಮೈಸೂರಲ್ಲಿ ಒಕ್ಕಲಿಗ ಸಿ ಎಂ ಮಾತು ಬಂತು. ಎಸ್ ಎಂ ಕೃಷ್ಣ ಆದಮೇಲೆ ಒಕ್ಕಲಿಗರಿಗೆ ಅವಕಾಶ ಸಿಗ್ತಾ ಇದೆ ಅಂತ ಹೇಳಿಕೆ ಕೊಟ್ಟರು. ಒಕ್ಕಲಿಗರ ಲೀಡರ್ ಆಗಿ ಎಮರ್ಜ್ ಆಗೋದಕ್ಕೆ ಡಿ ಕೆ ಶಿವಕುಮಾರ್ ತಂತ್ರಗಾರಿಕೆ ಮಾಡ್ತಿದ್ದಾರೆ. ಈ ಭಾಗದ ಒಕ್ಕಲಿಗ ನಾಯಕರೊಂದಿಗೆ ಡಿ ಕೆ ಶಿವಕುಮಾರ್ ಸಂಪರ್ಕ ಮಾಡಿದ್ದಾರೆ. ನಾನೇ ಕಿವಿ ಮಾತು ಹೇಳಿದ್ದೀನಿ ಅಂತ ಅವರೇ ಹೇಳ್ತಿದ್ರು. ಹಳೆ ಮೈಸೂರು ಭಾಗದಲ್ಲಿ ಡಿ ಕೆ ಶಿವಕುಮಾರ್ ನಿರಂತರವಾಗಿ ಓಡಾಡ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ. ಸನ್ಯಾಸಿನಾ? ಕಾವಿ ಬಟ್ಟೆ ಹಾಕೊಂಡು ಬಂದಿದ್ದೀನಿ ಅಲ್ಲಿಗೆ, ಖಾದಿ ಬಟ್ಟೆ ಹಾಕೊಂಡಿದ್ದೀನಿ. ದ ಪಾರ್ಟಿ ವಿಲ್ ಡಿಸೈಡ್. ನನಗೆ ಪಕ್ಷ ಸಿ, ನನಗೆ ಸರ್ಕಾರ ಬರಬೇಕು. ನನಗೆ ನಾನು ಆಗೋದಕ್ಕಿಂತ ಸರ್ಕಾರ ಬರಬೇಕು. ದಟ್ ಈಸ್ ಇಂಪಾರ್ಟೆಂಟ್. ನೀ ಡೆಫಿನೆಟ್ಲಿ ಕ್ವೈಟ್ ನ್ಯಾಚುರಲ್. ಕಾಂಗ್ರೆಸ್ ಪ್ರೆಸಿಡೆಂಟ್ ಹ್ಯಾಸ್ ಬಿನ್ ಬಿಕಮ್ ಆಫ್ಟರ್ ಎಸ್ ಎಂ ಕೃಷ್ಣ. ದಿ ಸೇಮ್ ಕಮ್ಯುನಿಟಿ ಹ್ಯಾಸ್ ಬಿಕಮ್ ದಟ್ ಈಸ್ ಬಾಟ್ ಐ ಹ್ ಜಸ್ಟ್ ಡಿಸ್ಕ್ಲೋಸ್ ಬಿಫೋರ್ ದಿ ಕಮ್ಯುನಿಟಿ. ಐ ವಾಂಟ್ ದೋಸ್ ಎಂಟೈರ್ ಕಮ್ಯುನಿಟಿ ಟು ಸ್ಟ್ಯಾಂಡ್ ಬಿಹೈಂಡ್ ಮೀ. I want the voters of the all the community, they should definitely, they will have an opportunity. ನಮ್ಮ ಸಮುದಾಯದವ್ರಿಗೆ ಏನು ಹೇಳಿದ್ದೀನಿ ಅಂದರೆ, ಒಂದು ಹಂತಕ್ಕೆವರೆಗೂ ತಲುಪಿದ್ದೀನಿ. ಸಿ ಎಂ ಮಾಡೋದು ಯಾವಾಗ? ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ. ಅದಕ್ಕೇನು ಮಾಡಬೇಕು? ನೀವೆಲ್ಲ ನನ್ನ ಹಿಂದೆ ರ್ಯಾಲಿ ಆಗಿ ಅಂತ ಹೇಳಿದ್ದೀನಿ ಅವ್ರಿಗೆ. ನಾನಾಗೋದು ಬಿಡೋದು ನೆಕ್ಸ್ಟ್ ಪಾಯಿಂಟು. ಬಟ್ ಆಲ್ ಆಫ್ ಯು ಶುಡ್ ನನ್ನ ಕೈಯನ್ನು ಬಲಪಡಿಸ್ಬೇಕಾದ್ರೆ, ಎಲ್ಲ ಒಕ್ಕಲುತನ ಮಾಡೋರಿಗೂ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೇನೆ. ಎಲ್ಲ ವೃತ್ತಿ ಮಾಡೋರು ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ಮೊದಲಿಂದ ಅದನ್ನು ನಾನು ಬೆಳೆಸ್ಕೊಂಡು ಬಂದಿದ್ದೇನೆ. ಒಂದು ಜಾತಿ ಒಂದು ಧರ್ಮಕ್ಕಲ್ಲ ನಾನು ನಾಯಕ, ಕಾಂಗ್ರೆಸ್ಗೆ ನಾಯಕ ನಾನು. ಸೊ ಈ ಕಾಂಗ್ರೆಸ್ನ ಕೊಡುಗೆ ಛತ್ರಿ ಕೆಳಗಡೆ ನೀವೆಲ್ಲ ಇದ್ದೀರಿ. ಸೊ ಈ ನಿಮ್ಗೊಂದು ಅವಕಾಶನ, ನೀವು ಅದನ್ನು ಹಾಳು ಮಾಡ್ಕೋಬೇಡಿ ಅಂತೇಳಿ ನಾನು ಅವ್ರಿಗೆಲ್ಲ ಕಿವಿ ಮಾತು ಹೇಳಿದ್ದೇನೆ.